ನಮಸ್ಕಾರ. ಸ್ಟೋರೀಸ್ ನೈನ್ ಯೂಟ್ಯೂಬ್ ಚಾನೆಲ್ನ ಕಲಾವೇದಿಕೆ ಕಾರ್ಯಕ್ರಮಕ್ಕೆ ವೀಕ್ಷಕರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಕಲೆ ಎಲ್ಲರನ್ನ ಕೈಬೀಸಿ ಕರೆಯುತ್ತೆ, ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತೇನೋ ಆನಾ ಕೃಷ್ಣರವರ ಮಾತಿದೆ. ಆ ಮಾತಿಗೆ ಗ್ರಾಮೀಣ ಪರಿಸರದಲ್ಲಿ ಹಲವಾರು ಪ್ರತಿಭೆಗಳು ತಮ್ಮ ಪ್ರತಿಭೆಗಳನ್ನ ನಾವು ಬೆಳಕಿಗೆ ತರಬೇಕು ಅಂತ ಹಲವಾರು ಕನಸುಗಳನ್ನ ಹೊತ್ತು ಅವರು ಬೆಂಗಳೂರಿನತ್ರ ಬರ್ತಾರೆ. ಇಲ್ಲಿ ಚಿತ್ರರಂಗದಲ್ಲಿ ಕೆಲವರು ಯಶಸ್ಸನ್ನ ಗಳಿಸ್ಕೊಳ್ತಾರೆ. ಅಂತಹ ಯಶಸ್ಸನ್ನ ಗಳಿಸ್ಕೊಂಡಂತಹ ಒಂದು ಪ್ರತಿಭೆ ಇವತ್ತು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇನೆ. ಅವರು ಯಾರೂ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ನಟ ಭಯಂಕರ ಅನ್ನೋ ಖ್ಯಾತಿಯನ್ನ ಹೊಂದಿ ನಟ, ನಿರ್ಮಾಪಕ, ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗದಲ್ಲಿ ಯಶಸ್ಸನ್ನ ಕಂಡಂತಹ ಪ್ರಥಮ್ ಅವರು. ಇವನ ನೋಡು ಶಂಕರ, ಇವನೇ ನಿಜ ನಟ ಭಯಂಕರ. ಬನ್ನಿ ಅವನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್ ನಮಸ್ಕಾರ. ಒಂದು ರಿಕ್ವೆಸ್ಟ್, ಇವರೆಲ್ಲ ಕರೆಕ್ಟ್ ಆಗಿದ್ರು ಒಂದು ಮಿಸ್ಟೇಕ್ ಮಾಡ್ಬಿಟ್ಟವ್ರೆ. ಹೇಳಿ ಸರ್. ಯಶಸ್ಸನ್ನು ಕಂಡಂತ ಪ್ರಥಮ ಅಂದ್ರು ಇಲ್ಲ, ಇನ್ನೂ ಕಂಡಿಲ್ಲ, ಪ್ರಯತ್ನದಲ್ಲಿದ್ದೀನಿ. ಇದಕ್ಕೆ ಎಲ್ಲ ಕರೆಕ್ಟ್, ಅದೊಂದು ಸಣ್ಣ ಮಿಸ್ಟೇಕ್ ಆಗ್ತೀರಾ ಸರ್ ಮುಂದೆ? ಅದೇ ಹಂಗೆ ಪ್ರಥಮ ಯಶಸ್ಸು ಕಂಡ ಪ್ರಥಮ ಅಂದ್ರೆ ಇಲ್ಲ, ಇನ್ನೂ ಕಾಣೋ ಪ್ರಯತ್ನದಲ್ಲಿದ್ದೀನಿ. ಕನ್ನಡಿಗರ ಆಶೀರ್ವಾದ ನಮ್ಗೊಂದು ಶೋಲ್ ಸಿಕ್ತಾರೆ. ಒಂದು ಯಶಸ್ಸಿನ ಹಾದಿಯಲ್ಲಿರುವ ಯಶಸ್ಸಿಗೆ ಎದುರು ನೋಡ್ತಾರೋ ದೇವ್ರಾನೇ ಕಂಡಿಲ್ಲ, ಅವ್ರು ಹೇಳಿದ್ದು ಸಣ್ಣ ಮಿಸ್ಟೇಕ್ ಆಗ್ಬಿಟ್ಟೆ, ಆ ಮಿಸ್ಟೇಕ್ ಕ್ಷಮಿಸೋದು. ನಿಮ್ಮನ್ನ ನೋಡುವಂತ ಒಂದು ಅವಕಾಶ, ನಿಮ್ ಜೊತೆ ಮಾತಾಡುವಂತ ಒಂದು ಸಂವಹನ ಮಾಡುವಂತ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ವೆಂಕಟ್ ಸರ್ ಧನ್ಯವಾದ ಹೇಳ್ತೀನಿ. ಓಕೆ, ಸ್ಟೋರೀಸ್ ನೈನ್ ಸ್ಪೆಷಲಿ ಧನ್ಯವಾದಗಳು. ಕಲಾವೇದಿಕೆ ಮೂಲಕ ಎಲ್ಲಾ ಕಲಾವಿದರ ಅಂತರಂಗ ಮತ್ತು ಅವರು ನಡೆದ ಹಾದಿ ಹೇಗಿತ್ತು ತಿಳ್ಕೊಳ್ಳುವಂತ ಒಂದು ವಿಶೇಷ ಪ್ರಕ್ರಿಯೆ. ಬಂದವನೇ ಖುಷಿ ಪಡಿಸುವುದು ವರವೇ. ಅದಕ್ಕೆ ಒಂದು ಖುಷಿ ಸರ್ ನನಗೆ. ನಾನು ಎಲ್ಲೂ ನನ್ನ ಬಿಗ್ ಬಾಸ್ ಆದ್ಮೇಲೆ ಎಷ್ಟೋ ಜನ ಗೊತ್ತು, ಎಲ್ಲ ಹೆಚ್ಚು ಕಡಿಮೆ. ಬಿಗ್ ಬಾಸ್ ಮುಂಚೆ ಏನಾಗಿದೆ ಅಂತ ನಾನು ಎಲ್ಲೂ ಹೇಳೇ ಇಲ್ಲ. ಬಾಲ್ಯ ಹೇಗಿತ್ತು ಸರ್? ಸಾವು ಸರ್, ಬಾಲ್ಯ ಹೇಗಿತ್ತು ಅಂದ್ರೆ ನಾನು ಓದಿದ್ದು ಟಿ ನರಸೀಪುರದ ವಿದ್ಯೋದಯ ಕಾಲೇಜಲ್ಲಿ. ಒಂದೊಂದ್ ಸ್ಕೂಲ್ ಒಂದೊಂದ್ ವರ್ಷಕ್ಕೆ ಓಡಿಸ್ಕೊಡೋದು ಸರ್ ನನ್ನ, ಎಲ್ಲರೂ ಇಳಿಸ್ಕೊತಾ ಇರಲ್ಲ ಕಂಪ್ಲೀಟ್ ಆಗಿ. ಇವ್ರಿಗೆ ಅದ್ ಏನ್ ಮಾಡಿದ್ದ ನಾನು ಗೊತ್ತಾಯ್ತಾ ಇಲ್ಲ. ಅರ್ಧರ್ಧ ವರ್ಷ ಮುಗಿದಲೇ ಸರಿ ಇಲ್ಲ ಹುಡುಗ, ಟಿ ಸಿ ಕೊಟ್ಟು ಕಳಿಸ್ಬೇಕು, ನಮ್ಗೆ ಗಲಾಟೆ ಜಾಸ್ತಿ ಅಥವಾ ಅಂತ. ಅದೇನೋ ಹಂಗ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಹಂಗಾಯ್ತು. ಇಲ್ಲ ಅಲ್ಲೋದೆ ಟಿ ನರಸೀಪುರದ ವಿದ್ಯೋದಯದಲ್ಲಿ, ಗರ್ಗೇಶ್ವರಿ ಎಲ್ಲಾ ಕಡೆ ಆಯ್ತು. ಟೆಂತ್ ಪಿ ಯು ಆದ ತಕ್ಷಣ ಡೈರೆಕ್ಷನ್ ಅನ್ನೋ ತುಂಬಾ ಆಸಕ್ತಿ ಇತ್ತು. ಬಂದೆ ತುಂಬಾ ಸ್ಟ್ರಿಕ್ಟ್ ಫ್ಯಾಮಿಲಿಯಿಂದ ಬಂದಂತಹ ನಾನು. ಈ ಸಾಮಾನ್ಯವಾಗಿ ಹೆಂಗ ಹೇಳೋದು, ನಿಮ್ಗೆ ಹೆಂಗೆ ಉದಾಹರಣೆ ಕೊಡೋದಪ್ಪ ಸ್ಟ್ರಿಕ್ಟ್ ಅನ್ನೋದಕ್ಕೆ? ನೆಕ್ಸ್ಟ್ ಭಾಗ್ಯವಂತರ ಫಿಲಮ್ ಅಲ್ಲಿ ಅಣ್ಣವ್ರು ಹೆಂಗಿದ್ರು ಅದನ್ನ ಕಾಪಿ ಪೇಸ್ಟ್ ಕಾಪಿ ಮಾಡಿ ಬಿಟ್ರೆ ಅದ್ ನಮ್ಮಅಪ್ಪ ಅನ್ನ ತರನೇ ಇದ್ದಿದ್ದು, ಹಂಗಿದ್ರು ಫ್ಯಾಮಿಲಿ. ಈಗ ಅದೆಲ್ಲ ಮುಗಿಸ್ಕೊಂಡು ಅಂದ್ರೆ ಒಂದು ಹಿಡಿತ ಹಿಡಿತವನ್ನ ನಿಮ್ಮನ್ನ ಬೆಳೆಸ್ಕೊಂಡು ಬೆಳೆಸೋದಲ್ಲ, ಪ್ರತಿಯೊಂದ್ರೂ ಸ್ಟ್ರಿಕ್ಟ್ ಇತ್ತು ನಮ್ ಡ್ಯಾಡಿದು. ಸೊ ಒಂದು ಬೆಳವಣಿಗೆ ಅದು. ಅದು ನನ್ಗೇನಂದ್ರೆ ಒಂದಷ್ಟು ತಿಳ್ಕೊಳಕ್ಕೆ, ಹೊರಗಡೆ ಪ್ರಪಂಚ ತಿಳ್ಕೊಳಕ್ಕಾಯ್ತು. ಬೆಂಗಳೂರು ಬಂದಾಗ ಬಹಳಷ್ಟು ಚಾಲೆಂಜಸ್ ನ ಫೇಸ್. ನಾನ್ ಬಂದಿದ್ದು ಅಣ್ಣವ್ರು ತೀರ್ಕೊಂಡ ಮೇಲೆ, ಆಗ ಕರ್ನಾಟಕದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಒಂದು ಇದು ಆಗಿತ್ತು. ಅಣ್ಣವ್ರ ಅಗಲಿಕೆ ನೋವು ಕನ್ನಡಿಗರಿಗೆ, ಆ ಸಮಯದಲ್ಲಿ ಬೆಂಗಳೂರಿಗೆ ಹೊರಟು ಬರಬೇಕು ಅನ್ನೋದು ನನ್ನೊಂದು ಆಸೆ ಪಿ ಓದ್ತಾ ಇದ್ದ ಸಮಯದಲ್ಲಿ. ಸೊ ಅದೆಲ್ಲ ಒಂದು ನೆನಪವೆಲ್ಲ. ಸರಿ, ಈಗ ತಾವು ಬೆಂಗಳೂರಿಗೆ ಬರ್ತೀರಿ. ಸೊ ನೀವು ಬೆಂಗಳೂರಿಗೆ, ನೀವು ಒಂದು ಸ್ಟ್ರಿಕ್ಟ್ ಫ್ಯಾಮಿಲಿ ಅಂತ ಹೇಳಿದ್ವಿ, ಬೆಂಗಳೂರಿಗೆ ಬಂದಾಗ ನಿಮ್ಮ ಮನೆಯವರ ಪ್ರತಿಕ್ರಿಯೆ ಹೇಗಿತ್ತು ಸರ್? ಅಯ್ಯೋ ದೇವ್ರೆ, ಅದ ಕತೆ. ಅವರು ಸಿನಿಮಾ ಮಾಡಿದ್ರ ಪಪ್ಪ, ಸಿನಿಮಾ ಮಾಡಿ ಯಾರು ಉದ್ದಾರ ಆಗ್ತಾರ, ಅವ್ರಿಗೆ ಡೌಟ್. ನಮ್ಮಲ್ಲಿ ಎಲ್ಲಾರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇರೋರು, ವಿದ್ಯೆ ಇಲ್ಲ ಅಂದ್ರೆ ವ್ಯವಸಾಯ ಮಾಡ್ಬೇಕು. ನನ್ನ ತೋಟದಲ್ಲಿ ಯಾವುದೇ ಕಾರಣಕ್ಕೂ ಸಿನಿಮಾ ಹೋಗೋ ಹಾಗಿಲ್ಲ, ಸ್ಟ್ರಿಕ್ಟ್ ಆರ್ಡರ್ ಅದು. ಯಾವುದೇ ಕಾರಣಕ್ಕೂ ಸಿನಿಮಾ ನೋ ಚಾನ್ಸೇ ಇಲ್ಲ. ಸರ್ ನಾನು ಹೆಂಗಾರು ಸರ್ ಡೈರೆಕ್ಟರ್ ಆಗ್ಲೇಬೇಕು ಅಂತ ನನ್ನ ಹಠ ಆಸೆ. ಇವನ ನೋಡು ಶಂಕರ, ಇವನೇ ನಿಜ ನಟ ಭಯಂಕರ. ನಾನು ಕೇಳುವಂತ ಒಂದಲ್ಲ, ಅವ್ರಿಗೆ ಹೆಂಗ ಹಠ ನನ್ಗೂ ಹಂಗೆ ಹಠ. ಪ್ರಯತ್ನ ನೋಡ್ಬಿಡೋಣ, ಮದುವೆ ತನಕ ಟ್ರೈ ಮಾಡ್ಬಿಡೋಣ, ಆಗಿಲ್ಲ ಅಂದ್ರೆ ವಾಪಸ್ ಅವ್ರಿಗೆ ಹೋಗಿ ಕುರಿ ಮೇಯಿಸ್ಕೊಂಡು ಇದ್ಬಿಡಮ್ಮ ಅನ್ನೋದು ನನ್ನ ಲೆಕ್ಕಾಚಾರ. ನನ್ ಪ್ರಯತ್ನ ಪಟ್ಟಿಲ್ಲ ಅನ್ನೋ ಗಿಲ್ಟ್ ನನಗೆ ಕಾಡೋದ್ ಬೇಡ ಸರ್, ನಾನು ಹಂಗೆಲ್ಲ ತಗೊಳಲ್ಲ ಗಿಲ್ಟ್ನ. ಸೊ ಬಂದೆ, ಬಹಳಷ್ಟು ಸ್ಟ್ರಗಲ್ ಆಯ್ತು. ಸರ್ ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಹೇಳಲ್ಲ ಸರ್, ಕಲರ್ಸ್ ಕನ್ನಡ ಚಾನಲ್ ಇದೆ ಗೊತ್ತಾ, ಒಂದ್ ಕಾಲಕ್ಕೆ ಅದಕ್ಕೆ ಸೆಕ್ಯೂರಿಟಿ ಗಾರ್ಡ್. ಅದೇ ಕಲರ್ಸ್ ಕನ್ನಡದ ದಕ್ಷಿಣ ಭಾರತದ ಅತಿ ದೊಡ್ಡ ಶೋ ಬಿಗ್ ಬಾಸ್ ವಿನ್ನರ್ ನಾನು. ಎಷ್ಟೋ ಜನಕ್ಕೆ ವಿಷಯ ಗೊತ್ತು, ನಾನು ಎಲ್ಲೂ ಅದು ಕಾರ್ಯಕ್ರಮದಲ್ಲಿ ಎಲ್ಲೂ ಹೇಳಲ್ಲ, ಕಲರ್ಸ್ ಕನ್ನಡ ನಾನು ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ.
ಸರ್, ಈಗ ತಾವ್ ಹೇಳ್ತಾ ಇದ್ರಿ ನಾನು ಕಲರ್ಸ್ ಕನ್ನಡದಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದೆ ಅಂತೇಳಿ, ಹಾಗಾಗಿ ನೀವು ಬಡ್ತಿಯನ್ನ ಪಡ್ಕೋತೀರಿ ಬಿಗ್ ಬಾಸ್? ಹೇಗಿತ್ತು ಸರ್ ನಿಮ್ಗೆ? ಸರ್, ನಾನು ಇದ್ದಿದ್ದು ಸಹಿತ ಯಾರಿಗೂ ಗೊತ್ತಿಲ್ಲ. ಈ ಟಿವಿ ಅಂತ ಇತ್ತು, ಅದು ಕಲರ್ಸ್ ಆಗಿರ್ಲಿಲ್ಲ ಆ ಸಮಯದಲ್ಲಿ. ಅದು ಹೆಂಗೇನೆ, ಹೊಸನಗರದಲ್ಲಿ ಆಫೀಸ್ ಇದೆ, ಆಫೀಸ್ ಸಾಫ್ಟ್ವೇರ್ ಆಫೀಸ್, ಮೇಲ್ಗಡೆ ಕಲರ್ಸ್. ಅಲ್ಲಿ ನಾನು ಸೆಕ್ಯೂರಿಟಿ ಗಾರ್ಡ್ ಆಗಿ ನೈಟ್ ಶಿಫ್ಟ್ ಅಲ್ಲಿ ಇರ್ತಾ ಇದ್ದೆ. ಬೆಳಗಿನ ಜಾವ ಡೈರೆಕ್ಷನ್ ಕೋರ್ಸ್ ಮಾಡ್ಬೇಕು ಅಂತ ಓಡಾಡ್ತಾ ಇದ್ದೆ. ಅದೆಲ್ಲ ನಂಗೊಂದು ಒಳ್ಳೆ ಮೆಮೊರೀಸ್. ನೈಟ್ ಅಲ್ಲಿ ಏನಂದ್ರೆ ಜೆ ಪಿ ನಗರದಲ್ಲಿ ಯೂಶಲಿ ಒಂದು ಊಟ ₹30 ಒಂದು ಊಟ ಇರ್ತಿತ್ತು. ಅಲ್ಲಿ ವರ್ಕ್ ಮಾಡೋ ಸೆಕ್ಯೂರಿಟಿಗಳಿಗೆಲ್ಲ ₹5 ಒಂದು ಊಟ ಕೊಡೋರು. ₹5 ಅನ್ನ ಸಂಬರ್ ಹತ್ತಿನಕ್ಕೆ ಜೆ ಪಿ ನಗರಕ್ಕೆ ನೈಟ್ ಪಾಸ್ ಎತ್ಕೊಂಡು ಹೋಗ್ತಾ ಇದ್ದೆ ನಾನು. ಅದೊಂದು ಮೆಮೊರೀಸ್. ಅದು ಬಿಡಿ ಸರ್, ನಾನೇನ್ ಗೊತ್ತಾ, ನಮ್ಮ ಶ್ರಮ ಮಾನದಂಡ ಆಗ್ಬೇಕು. ನಾವ್ ಏನ್ ಸಿನಿಮಾ ಮಾಡಿದ್ವಿ ಅದಾಗ್ಬೇಕು. ಈಗ ನಾನು ಅಷ್ಟು ಕಷ್ಟಪಟ್ಟೆ, ಅದೆಲ್ಲ ಇಲ್ಲ. ಹಂಗೆಲ್ಲ ಒಳ್ಳೆ ಮೆಮೊರೀಸ್ ಕೊಟ್ಟಿದೆ ಸರ್. ಪ್ರತಿಯೊಬ್ಬ ಪ್ರತಿಭಾವಂತರು ಅವರು ತಮ್ಮ ಕಷ್ಟದ ಆದಿಯನ್ನ ದಾಟ್ಕೊಂಡು ಬಂದು ಯಶಸ್ಸಿನ ಆದಿಯತ್ತ ಹೋಗಿ ಯಶಸ್ಸನ್ನ ಕಾಣ್ತಾರೆ. ಅದ್ರಲ್ಲಿ ತಾವು ಒಬ್ರು ಅಂತ ನಾನು ಭಾವಿಸ್ತೀನಿ. ಯಶಸ್ಸಿನ ಆದಿ ಕಾಣೋ ಪ್ರಯತ್ನದಲ್ಲಿ ಇನ್ನೂ ಕಾಣಿಲ್ಲ. ಜನ ಹೇಳಿದ್ರೆ ಸರ್ ನಾನು ಬಿಗ್ ಬಾಸ್ ಗೆದ್ದಿದ್ದೀನಿ ಅಂದ್ರೆ ಯಾರು ಹೇಳಿದ್ರು, ನಾನು ಸುದೀಪ್ ಅವ್ರ ಮಾತನೇ ಒಪ್ಕೊಳ್ಳ, ಪ್ರಥಮ್ ಇವರ ವಿನ್ನರ್ ಅಂದಾಗ ನಾನು ಅದನ್ನೇ ಒಪ್ಕೊಳ್ಳ. ನಾನ್ ಗೆದ್ದಿಲ್ಲ ಸರ್. ಹೀಗೆ ಅನಿಸ್ತವಾಗ ನಿಮ್ಗೆ ಹೇಳ್ಬಿಟ್ಟೆ ನಾನು, ನಾನ್ ಗೆದ್ದಿಲ್ಲ, ನಾನ್ ಯಾವ್ದಾದ್ರು ಸಿನಿಮಾ ಮಾಡಿ ಗೆಲ್ತಿಲ್ಲ, ಅದು ನನ್ ಗೆಲುವು. ಜನ ಕೈಯಿಂದ ಓಟ್ ಹಾಕವ್ರೆ, ಇದು ಜನ ಫ್ರೀಯಾಗಿ ಅವ್ರ ಜೋಬಲ್ಲಿ ಒಂದ್ ಓಟ್ ₹6 ಇತ್ತು ಫಿನಾಲೆ ವೀಕ್. ₹6 ಕೈಯಿಂದ ಗೆದ್ದವ್ರು, ಅದು ಗೆಲ್ಸೋರ್ ಜನ. ನಾನ್ ಗೆದ್ದಿಲ್ಲ, ನಾನ್ ಸಿನಿಮಾ ಗೆದ್ರೆ ಅದು ನನ್ನ ಗೆಲುವು. ಅಲ್ಲಿ ತನಕ ನನ್ ಗೆಲುವು ಅನ್ಕೊಡೆ. ನೀವು ಪದೇ ಪದೇ ಹೇಳ್ತಾ ಇದ್ದೆ, ಸರ್ಪ್ರೈಸಿಂಗ್ ಶಾಕಿಂಗ್ ಅದು. ಸರ್ ಸುದೀಪ್ ಅವ್ರಿಗೂ ಹೀಗೆ ಅಂದೆ ನಾನು, ಸರ್ ನಾನ್ ಬಿಗ್ ಬಾಸ್ ವಿನ್ನರ್ ಪ್ರಥಮ್ ಅಂದಾಗ, ಸರ್ ನನ್ ಗೆದ್ದಿಲ್ಲ, ಜನ ಗೆಲ್ಸವ್ರೆ, ನಾನ್ ಸಿನಿಮಾ ಗೆದ್ದಿದ್ದಿನ ನನ್ ಗೆಲುವು ನಾನೇ ಎತ್ಕೋತೀನಿ, ಬಿಡಲ್ಲ ನಾನು. ಸೊ ಹಿಂಗೆ ನನ್ ಯಾವ್ದು ನಂದಲ್ವೋ ಅದು ನಂದಲ್ಲ ಸರ್, ಯಾವ್ದು ನಂದು ನಮ್ ತಾಯಣೆ ಬಿಡಲ್ಲ ನಾನು. ಒಟ್ಟಿನಲ್ಲಿ ಯಶಸ್ಸು ಸಿಗ್ಲಿ ಸರ್ ನಿಮ್ಗೆ. ಆ ಪ್ರಯತ್ನದಲ್ಲಿದ್ದೀನಿ, ಆ ಪ್ರಕ್ರಿಯೆಯಲ್ಲಿದ್ದೀನಿ ಸರ್. ತಾವು ಹೇಳ್ತಾ ಬಂದ್ರಿ ಬಿಗ್ ಬಾಸ್ ಗೆದ್ದೆ, ನಾನು ಹೊರಗಡೆ ಬಂದೆ, ನಂಬ್ಲಿಲ್ಲ ಅನ್ನೋ ಒಂದು ಇದ್ರಲ್ಲಿ ಇದ್ರಿ ತಾವು. ಆ ಗೆದ್ದ ನಂತರ ಆ ಒಂದು ನಿಮ್ಗೆ ಜವಾಬ್ದಾರಿ ಹೆಚ್ಚು ಅನ್ನಿಸ್ತಾ ಹೇಗಿತ್ತು ಸರ್? ಸರ್ ಏನಾಗುತ್ತೆ ಗೊತ್ತಾ, ಒಂದು ಗೆಲುವನ್ನ ಆ ಕ್ಷಣಕ್ಕೆ ಒಂಚೂರು ತಲೆ ತಿರುಗಿಸುತ್ತೆ. ಸಡನ್ ಜನ ಕೊಡುವಂತಹ ಒಂದು ಪ್ರೀತಿ, ಅವೆಲ್ಲ ಒಂದಷ್ಟು ಬರುತ್ತೆ. ಆ ಒಂದಷ್ಟು ಅದ್ ಬರುತ್ತೆ ಸರ್. ಅಂದ್ರೆ ಎಲ್ಲ ಮನೆಯವ್ರ ಪ್ರತಿಕ್ರಿಯೆ ಆಗಿತ್ತು, ನಿಮ್ ತಂದೆ ಅಷ್ಟು ಸ್ಟ್ರಿಕ್ಟ್ ಆಗಿದ್ರು ಅಂತ ಹೇಳ್ಬಿಡಿದ್ರಿ ನೀವು. ಸರಿ ಆಯ್ತಲ್ಲ, ಎಲ್ಲರೂ ಬಂದು ಊರಲ್ಲಿ ವ್ಯವಸಾಯ ಮಾಡಕ್ ಹೇಳು ಅಂದ್ರು. ಬಿಗ್ ಬಾಸ್ ಗೆದ್ದಲ್ಲ ಇನ್ನೇನಿಲ್ಲ, ಹಿಂಗಾಗಲ್ಲ ನಂಗಾಗ. ಆಯ್ತಲ್ಲ, ಇನ್ನೇನ್ ಮುಗಿತ್ ಇನ್ನೇನು. ಸರಿ, ಒಂದೇನದೆ ಅಕ್ಕಲ್ದ ಒಂದ್ ಸಿನಿಮಾ ಮಾಡ್ತಾನೆ ಮುಗಿಸ್ಕೊಂಡು ಊರಲ್ಲಿ ವ್ಯವಸಾಯ ಮಾಡಕ್ ಹೇಳಿ, ಇವೆಲ್ಲ ನಮ್ಗೆ ಆಗ್ ಬರಲ್ಲ ಇದು ಅಂತ ಹೇಳೋರು. ಸೊ ಅವ್ರಿಗೆ ಈಗ್ಲೂ ಸಹಿತ ನನ್ನ ಮೇಲೆ ನಂಬಿಕೆ ಇಲ್ಲ, ಒಪ್ಪಿಗೆ ಇಲ್ಲ, ಸಮಾಧಾನ ಇಲ್ಲ. ಹಾಗಾಗಿ ಮಾತಾಡ್ತೀವಿ. ಅದಕ್ಕೆ ಹುಡುಗಿ ಇರ್ಬೋದು, ಎಂಗೇಜ್ಮೆಂಟ್ ಮೊನ್ನೆ ಆಯ್ತು. ಕಂಗ್ರಾಟ್ಸ್ ನಮ್ಮ ಸ್ಟೋರಿ 9 ಚಾನೆಲ್ ಪರವಾಗಿ ತಮಗೆ ಶುಭಾಶಯವನ್ನ ಹೇಳಿ. ಅಂದ್ರೆ ಯಾರ್ ಫೈನ್, ನಾನಂದೆ ಕಂಪ್ಲೀಟ್ ಅರೇಂಜ್ ಮ್ಯಾರೇಜ್ ಇದು. ಸಿದ್ದರಾಮಯ್ಯ ಅವ್ರ ಶ್ರೀಮತಿ, ರವಿಚಂದ್ರನ್ ಅವ್ರ ಶ್ರೀಮತಿ ಹೆಂಗೋ ಆತ, ಇವರು ಯಾವ ಮಾಧ್ಯಮದಿಂದ ದೂರ, ಸೋಷಿಯಲ್ ಮೀಡಿಯಾದಿಂದ ದೂರ. ಸೊ ಹುಡುಕಿದಾರೆ, ಮನೆಯವ್ರು ನೋಡಿದ್ದೆ ಫೈನಲ್. ಸೊ ನೀವು ಹೇಳಿದೆಲ್ಲವೂ ಕೇಳ್ತೀನಿ. ಇದೊಂದು ವರ್ಷ ಸಿನಿಮಾ ಏನ್ ಬೇಕು ಮಾಡ್ಬಿಡ್ತೀನಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಆಮೇಲೆ ಹೋಗಿ ಊರಲ್ಲಿ ವ್ಯವಸಾಯ ಮಾಡಿದ್ರೆ ಪುರಿ ಮೈಸೂರ್ ಇದ್ದೇ ಇರುತ್ತೆ. ಅಲ್ಲಿ ತನಕ ಸಿನಿಮಾ, ಈಗ 4 ಸಿನಿಮಾ ಆಗಿದೆ, 5 ಸಿನಿಮಾ ನಡೀತಾ ಇದೆ. ಇನ್ನೇನು ಸಮಾಧಾನ, ಕರ್ನಾಟಕದಲ್ಲಿ ನಾನ್ ಸ್ಟಾಪ್ ಶೂಟ್. ನೀವು ಮೊನ್ನೆ ಫೋನ್ ಮಾಡಿದಾಗ ಸರ್ ನೈಟ್ ಶೂಟ್ ಫೈಟ್ ಇತ್ತು, ಒಳ್ಳೆ ಥ್ರಿಲ್ಲರ್ ಮಂಜು ತಂಗಿ ಮಗಂತರ ಒಡೆದ್ ಮಲಗಿಸಿದೀನಿ. ಸೊ ಅದೆಲ್ಲ ಮೈಕೈ ನೋವು ಬಂದ್ಬಿಡಿತ್ತು, ನಿದ್ರೆಗಣ್ಣಲ್ಲಿದ್ದೆ. ಅದಕ್ಕೆ ನಂಗೆ ಯಾವಾಗ ನಿಮ್ ಕಡೆ ಫೋನ್ ಮಾಡಿದ್ರೆ ಸರಿಯಾಗಿ ಹೇಳಕ್ಕಾಗಿಲ್ಲ, ಈ ಸಲ ಅದ್ ಮಿಸ್ ಆಗಬಾರ್ದು, ಮಾಡೋಣ ಅಂತ ಮಾಡಿದ್ದು. ಸರಿ, ಈಗ ಮೊದಲ ಬಾರಿಗೆ ನೀವು ಬಿಗ್ ಬಾಸ್ ಗೆಳ್ತೀರಿ ಎಲ್ಲವೂ ಆಗುತ್ತೆ, ಮೊದಲ ಬಾರಿಗೆ ನೀವು ಚಿತ್ರರಂಗ ಅಂದ್ರೆ ಕ್ಯಾಮ್ರಾ ಮುಂದೆ ನಿಂತಾಗ ನಿಮ್ಗೆ ಏನ್ ಅನಿಸ್ತು ಸರ್? ಸರ್, ಆಸ್ ಅನ್ ಆಕ್ಟರ್ ಆಗಿ ಹೇಳ್ತಾರೆ ಡೈರೆಕ್ಟರ್ ಆಗ, ಆಸ್ ಅನ್ ಆಕ್ಟರ್, ಆಸ್ ಅನ್ ಆಕ್ಟರ್ ಆಗಿ ಅದಕ್ಕೊಂದು ಘಟನೆ ಇದೆ ಸರ್. ಹೇಳ್ತೀನಿ, ನಾನ್ ಕೇಳಿ ಚಂದ್ರಶೇಖರ್ ಇದಲ್ಲ, ಅವ್ರೊಂದ್ ಮಾತು ಹೇಳ್ತಾರೆ, ಸರ್ ಆಕ್ಟಿಂಗ್ ಕೇಳ್ತಾನ ಮಾಡ್ಲ ಸರ್, ನನ್ ಕಲಾಯ್ತ ಅಂದೆ. ಮಗು ಒಂದ್ ಹೇಳದ್ ಕೇಳಿಸ್ಕೊ, ನೀನಾಗಿ ನೀನೇನು ಗಳಿಸಿಲ್ಲ, ಇದು ಜನ ನಿನ್ನ ಒಪ್ಕೊಂಡಿದ್ದಾರೆ, ನೀನ್ ಯಾರೋ ಕರೆದು ಒಂದ್ ಇದ್ ಮಾಡು ಅಂತ ಬಿಡ್ತಾ ಇದ್ದಾರೆ ಅಂದಾಗ, ಅದು ಮಾಡು, ಟ್ರೈ ಮಾಡು, ಇನ್ ಕೇಸ್ ಅದು ಓಕೆ ಆಯ್ತಾ, ಅವ್ರು ಇಷ್ಟಪಟ್ಟು ನೀನ್ ಹಾಕಬೇಕು ಅಂತ ಇದ್ದಾಗ ಅದಕ್ಕೆ ಜಸ್ಟಿಸ್ ಕೊಡೋ ಪ್ರಯತ್ನ ಮಾಡು. ಸೊ ಆ ಪ್ರಯತ್ನ ಮಾಡು ಅಂದಾಗ ಎಸ್, ಐ ಸೆಡ್ ಎಸ್. ಆಗ ಶುರುವಾಯ್ತು ದೇವರಂತ ಮನುಷ್ಯ, MLA ನಟ ಭಯಂಕರ, ನಾನ್ ಡೈರೆಕ್ಷನ್ ಆಯ್ತು, ಕರ್ನಾಟಕದ ಅಳಿಯ ಅಂತ ನಡೀತಾ ಇದೆ. ಸರ್, ಈ ಚಿತ್ರರಂಗದಲ್ಲಿ ನಿರ್ಮಾಪಕರು ಹಾಕಿ ಕಳ್ಕೊಳ್ಳೋದೇ ಹೆಚ್ಚು ಅನ್ನೋ ಒಂದು ಮಾತಿದೆ, ತಾವು ನಿರ್ಮಾಣ ಕೂಡ ಮಾಡ್ತಿದ್ದೀರಿ, ಹೇಗೆ ಅನಿಸ್ತಾ ಇದೆ? ಕಳ್ಕೊಂಡೆ ಅಂತಲ್ಲ ಸರ್, ಅದು ಏನ್ ಗೊತ್ತಾ, ನನಗೆ ಒಂದು ಖುಷಿ ಒಂದು ಬೇಜಾರು ಹೇಳ್ತೀನಿ ಸರ್. ಸರ್, ನನ್ನ ಸಿನಿಮಾನ ಶುಕ್ರವಾರ ಪ್ರೇಕ್ಷಕ ನೋಡಿ ಡಿಸೈಡ್ ಮಾಡಿ, ಏ ಏನ್ ಚೆನ್ನಾಗಿ ಮಾಡೋಣ, ಏನ್ ಕಿತ್ತೋದ್ ನಮ್ಗೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಭಾನುವಾರ ಪತ್ರಿಕೆಯಲ್ಲಿ ವಿಮರ್ಶೆ ಬರುತ್ತೆ, ಈ ಸಿನಿಮಾದ ಹೈಲೈಟ್ ಇದು, ಈ ಸಿನಿಮಾ ಹಿಂಗ್ ಕಾಲ ಎತ್ಕತ್ತು ಅಂತ ಬರೀತಾರೆ. ನನಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ. ನನ್ ಸಿನಿಮಾನ ಯಾವ್ದೋ ಒಂದು ಬುಕ್ ಮೈ ಶೋ ಆಪ್ ಡಿಸೈಡ್ ಮಾಡುತ್ತೆ, ಯಾರೋ ಸಿನಿಮಾ ರಿಲೀಸ್ಗೆ 2 ದಿನ ಅಣ್ಣ ನಮ್ ತಾಯಣ ಸೂಪರ್ ಅಣ್ಣ ಈ ಸಿನಿಮಾ ನೋಡಿದ್ರೆ ಹಂಗೆಲ್ಲ ಡಿಸೈಡ್ ಮಾಡಿದ್ರೆ ನಂಗೆ ಆಗಲ್ಲ. ನನ್ನ ಸಿನಿಮಾನ ಕನ್ನಡಿಗರಿದಾರಣ್ಣ,
ಏಳು ಕೋಟಿ. ಆಮೇಲೆ ಈಗ ಹೆಂಗಾಗಿದೆ ಅಂದ್ರೆ ಇಂಥವ್ರು ಮಾಡಿದ್ರೆ ಕನ್ನಡಿಗರು ನನ್ನ ಸಿನಿಮಾ ನೋಡಿ ಡಿಸೈಡ್ ಮಾಡ್ರೆ ನಂಗೇನು ಬೇಜಾರಿಲ್ಲ. ಈಗ ಈ ತರ ಆ್ಯಪ್ಗಳು ಡಿಸೈಡ್ ಮಾಡುತ್ತೆ ಯಾವ ಮೇಲಿರ್ಬೇಕು ಯಾರು ಕೇಳಿರ್ಬೇಕು ಅವ್ರು ಮಾಡ್ತಾರೆ. ಗಾಂಧಿನಗರದಲ್ಲಿ ಯಾರು ನಾಲ್ಕು ಜನ ಕುತ್ಕೊಂಡು ಡಿಸೈಡ್ ಮಾಡ್ತಾರೆ ಅಂದ್ರೆ ನೋ ನಾನು ಒಪ್ಪಲ್ಲ. ಯಾರವರೆಲ್ಲ ಯಾರವರು? ಸೊ ಇದು ನನಗಿರುವಂತಹ ಬೇಜಾರು. ಮೊದಲೆಲ್ಲ ಹೇಗಿತ್ತು ಗೊತ್ತಾ, ಅಣ್ಣವ್ರು ಸಹಿತ ಹೆದರ್ಕೊಳ್ಳೋರು. ಈ ವಿಷಯ ಸ್ಪಷ್ಟವಾಗಿ ಅಂಡರ್ಲೈನ್ ಮಾಡಿ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಅಣ್ಣವರು ವಿಷ್ಣುವರ್ಧನ್ ಅಂಬರೀಶ್ ಅವ್ರು ಹೆದರ್ಕೊಳ್ಳೋರು. ಯಾಕೆ ಹೆದರ್ಕೊಳ್ಳೋರು ಅಂದ್ರೆ ಶುಕ್ರವಾರ ಫಿಲ್ಮ್ ರಿಲೀಸು, ಮಾರ್ನಿಂಗ್ ಸೂಪರ್ ಆಗಿ ಓಪನಿಂಗ್ ತಗೊಂಡಿದೆ. ಆದ್ರೂ ಅವ್ರು ಹೆದರ್ಕೊಳ್ಳೋರು ಏನಂತ ಅಂದ್ರೆ, ಎಲ್ಲಿ ನನ್ನ ತಪ್ಪನ್ನ ಭಾನುವಾರ ನನ್ ಏನಾರು ತಪ್ಪಿದೆ ಪತ್ರ ವಿಮರ್ಶಕ ಬರೆದು ತೋರಿಸ್ಬಿಡ್ತಾನಪ್ಪ, ನಾನು ಏನ್ ತಪ್ಪು ಮಾಡಿದೀನೋ, ಸಿನಿಮಾ ಏನೋ ಓಕೆ ಓಪನಿಂಗ್ ತಗೊಂಡಿದೆ ಗೆದ್ದಿದೆ, ಆ ಮನುಷ್ಯ ಹೆಂಗ್ ತಗೋತಾನೆ ಭಾನುವಾರ ಪತ್ರಿಕರನ್ನು, ನನ್ ಮಿಸ್ಟೇಕ್ ಏನ್ ಕಾಣುತ್ತೋ ಅವನು ಚೆನ್ನಾಗಿ ನೆಕ್ಸ್ಟ್ ಏನ್ ಅಪ್ಡೇಟ್ ಆಗ ಹಿಂಗೆ ಯೋಚನೆ ಮಾಡು. ಈಗ ಹಂಗಿಲ್ಲ, ನಾನು ನನ್ನನ್ನು ನಾನು ರಾಜ ಸರ್ ಸಿನಿಮಾ ಬಿಡಿ ಸರ್, ಮೊನ್ನೆ ಯಾರ್ದು ಬರ್ತಡೇ ಸರ್, ಬರ್ತಡೇಗೆ ಜನನ್ನ ಫ್ಯಾನ್ಸ್ ದುಡ್ಡು ಕೊಟ್ಟು ಕರೆಸಿ ಇದನ್ನ ಈ ಮಟ್ಟಕ್ಕೆ ಹೊರಟೋಗಿದೆ. ಎಲೆಕ್ಷನ್ ಕ್ಯಾನ್ವಾಸ್ ತರ ಮಾಡ ಸಿನಿಮಾ ಚಿತ್ರ ರಂಗ ಇದ್ರೆ ನೀವು ಕೇಳಿ ನಾನು ಮಾತಾಡ್ತೀನಿ. ಇದು ಚಿತ್ರೋದ್ಯಮ, ಐ ಆಮ್ ನಾಟ್ ಎ ಬಿಸ್ನೆಸ್ ಮ್ಯಾನ್ ಹಿಯರ್. ನಾನು ಚಿತ್ರರಂಗದಲ್ಲಿ ಹೋರಾಡ್ತೀನಿ ಸರ್, ಯಾರಾದ್ರೂ ಚಿತ್ರರಂಗದಲ್ಲಿ ಕೇಳಿದ್ರೆ ಮಾಡ್ತೀನಿ. ಇದು ಚಿತ್ರೋದ್ಯಮದಲ್ಲಿ ಹೋರಾಡೋಷ್ಟು ನಾನು ಅಂಬಾನಿ ವಂಶನಲ್ಲ ಸರ್, ಕುರಿ ಮೇಯಿಸ್ಕೊಂಡ್ರೆ ಸರ್ ಈಗಲೂ ನಮ್ಮ ತಾತ ಅಲ್ಲ, ಈಗಲೂ ಊರಲ್ಲಿ ಕುರಿ ಮೇಯ್. ನನ್ನ ಸಿನಿಮಾದಲ್ಲಿ ಹಿರಿಯ ಕಲಾವಿದರ ಜೊತೆ ಕೆಲಸ ಮಾಡಿದೀನಿ ಅಲ್ಲ, ಕೆಲಸ ಕಲಿತಾ ಇದ್ದೀನಿ. ಅವ್ರಿಗೆ ಸಿನಿಮಾ ನೀವು ಹೇಳಿದ್ರಿ ಪ್ರೊಡ್ಯೂಸ್ ಮಾಡ್ರಿ ಅವ್ರಿಗೆಲ್ಲ ಸಿನಿಮಾ ಮಾಡ್ತಾ ಇದ್ರೆ, ನೋ ರಾಂಗ್, ಅದು ಅವರಿಂದ ಸಿನಿಮಾ ಕಲಿತಾ ಇದ್ದೀನಿ ನಾನು. ನನ್ನ ಸಿನಿಮಾದಲ್ಲಿ ರಾಮಕೃಷ್ಣ ಅವರು ಇದ್ದಾರೆ, ಶಂಕರಶ್ವತ್ ಅವರು ಇದ್ದಾರೆ, ಬಹಳಷ್ಟು ಹಿರಿಯ ಕಲಾವಿದರು ಇದ್ದಾರೆ. ಲಕ್ಷ್ಮೀದೇವ ಮತ್ತು 91 ವರ್ಷ ನರಸಿಂಹರಾಜು ಅವ್ರ ಪೇರು, ಅವರು 60 ವರ್ಷಗಳಿಂದನೇ ಅವರು ಸ್ಟಾರ್. ಅವರು ಅವರೆಲ್ಲ ಅವರು ಅವರು ಸ್ಟಾರ್ ಆದಾಗ ನಮ್ಮಅಮ್ಮ ಹುಟ್ಟೇ ಇರಲ್ಲ, ನಾನು ಬಹಳ ಪ್ರಾಮಾಣಿಕವಾಗಿ ಹೇಳ್ತೇನೆ, ನಮ್ಮಅಪ್ಪನೂ ಹುಟ್ಟಿರಲ್ಲ. ಸೊ ಅವರೆಲ್ಲ ಇದಾರೆ ಅಂದಾಗ ಅವರೆಲ್ಲ ಇರೋದೇ ಚಿತ್ರರಂಗದ ಹೆಮ್ಮೆ. ಸೊ ಈಗ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಸಂತೋಷ ಸಮಾಧಾನ ಅಷ್ಟೇ. ನನ್ನ ಕೈ ನಡೆಯುವಷ್ಟು ಮಾಡ್ತೀನಿ ಸರ್, ಯಾವತ್ತಾರ ಒಂದಿನ ಕೈ ನಿಲ್ಸುತ್ತೆ ಅಂದ್ರೆ ವಾಪಸ್ ಊರ್ಲೋಗಿ ವ್ಯವಸಾಯ ಮಾಡ್ತೀನಿ. ನಾನು ನನಗೇನು ಕಳ್ಕೊಳ್ಳೋದೇನಿಲ್ಲ ಸರ್ ಇಲ್ಲಿ, ನನ್ನ ಯಾರು ಬಾಯಿ ಮುಚ್ಚಕ್ಕೂ ಆಗಲ್ಲ, ನಾನು ಯಾರ ಮಾತು ಕೇಳೋದು ಇಲ್ಲ ಸರ್. ನಾನು ಎಲ್ಲೋ ಸಾಲ ಮಾಡಿ ಇನ್ವೆಸ್ಟ್ ಮಾಡಿ ಇನ್ನೇನೋ ಮಾಡಿರ್ತಿದ್ದಾಗ ಐ ಆಮ್ ಆನ್ಸರಬಲ್ ಸರ್, ಬೇರೆ ಯಾರ್ದು ಅಲ್ಲ. ಬಟ್ ನಂಗೆ ಒಂದು ನೋವು ಏನು ಗೊತ್ತಾ, ತೀವ್ರವಾದ ನೋವು, ನನ್ನ ಸಿನಿಮಾನ ಒಬ್ಬ ಪ್ರೇಕ್ಷಕ ಡಿಸೈಡ್ ಮಾಡಿದ್ರೆ ದೇವರಾಣೆ ಬೇಜಾರಲ್ಲ, ಮಾಧ್ಯಮದವ್ರು ನೋಡ್ಬಿಟ್ಟು ಡಿಸೈಡ್ ಮಾಡೋ ಬೇಜಾರಲ್ಲ, ಆಮೇಲೆ ನಾ ಯಾರೋ ರಿವ್ಯೂ ಮಾಡೋರು ಯಾರೋ ಆನ್ಲೈನ್ ಪ್ರಮೋಷನ್ ಅವ್ರು ರಿವ್ಯೂ ನಮ್ಮ ಸಿನಿಮಾ ಬೆಳ ಈ ಸಿನಿಮಾ ಇದು ಸೂಪರ್ ಗುರು ಅವ್ರು ಹೇಳಿದ್ರೆ ನೋಡ್ಬೇಕು ಅನ್ನೋ ಭ್ರಮೆಗೆ ಜನ ಹೋಗ್ತಾ ಇದಲ್ಲ, ವಿಕೃತಿ ಸರ್ ಇದು. ಇದು ಬಹಳ ಚಿತ್ರರಂಗದ ದುರಂತ. ಸೊ ಅದು ನನಗೆ ಸ್ವಲ್ಪ ನೋವಿದೆ. ಅದು ಬಿಟ್ರೆ ಅಣ್ಣವರು ಅಯ್ಯರವರು ವಿಷ್ಣು ಸರ್ ಇವರೆಲ್ಲ ಹಾಕ್ ಫೌಂಡೇಶನ್ನು ಇಷ್ಟು ಬೇಗ ಅಳ್ಳಾಡ್ತಾ ಇದೆಯಾ ಅನ್ನೋದು ಒಂಚೂರು. ಫಾರ್ ಎಕ್ಸಾಂಪಲ್ ಸರ್, ನಿಮಗೆ ಒಂದು ನಿಮಗೆ ಅರ್ಥ ಆಗುವಂಥದ್ದು ಒಂದು ಹೇಳ್ತೀನಿ. ಒಂದು ಸಿನಿಮಾ ಬರುತ್ತೆ ಮೊನ್ನೆ, ಯಾವುದು ಆಚಾರ ಇಳ್ಕೊ ಅಂತ, ವಜ್ರೇಶ್ವರಿ ಪ್ರೊಡಕ್ಷನ್ಸ್. ನಿಮ್ಗೆ ಅರ್ಥ ಆಗೋ ಥರ ಹೇಳ್ತೀನಿ ಸರ್. ಓಕೆ, ಈಗ ಆ ಸಿನಿಮಾ ಬಂತು, ಅಗ್ರೆಸಿವ್ ಪ್ರಮೋಷನ್ ಮಾಡಿ ನಿಮ್ಗೆ ಹೆಂಗಂದ್ರೆ ಈಗ ಹೆಂಗಾಗಿದೆ ಅಂದ್ರೆ ಶುಕ್ರವಾರ ರಿಲೀಸ್ ಅಂದ್ರೆ ಗುರುವಾರನೇ ಬಟ್ಟೆ ಎಲ್ಲ ಹರ್ಕೊಂಡು ಅಣ್ಣ ನಮ್ಮ ತಾಳೆ ಸಿನಿಮಾ ಸೂಪರ್ ಅಣ್ಣ ಹಂಗೆಲ್ಲ ಹೇಳಿಸ್ಬೇಕು. ಇದನ್ನ ಅವ್ರು ಮಾಡಲಿಲ್ಲ. ಕೇಳಿದಾಗ ಅವ್ರ ಆಫೀಸರ್ ಬಹಳ ಚೆನ್ನಾಗಿ ಹೇಳಿದ್ರು, ಪ್ರಥಮ್ ವಜ್ರೇಶ್ವರ ಅಂದ್ರೆ ಒಂದು ಬ್ರ್ಯಾಂಡ್, ನಾವು ಆ ಕಾಲದಿಂದ ಒಳ್ಳೊಳ್ಳೆ ಸದಭಿರುಚಿ ಸಿನಿಮಾಗಳನ್ನ ಮಾಡ್ಕೊಂಡೇ ಬಂದಿದೀವಿ, ಚಿತ್ರರಂಗದಲ್ಲಿ ನಾವು ಸೇವ್ ಮಾಡ್ಕೊಂಡು. ಈಗ ನಾವು ಅತಿ ಅದ್ಭುತವಾಗಿ ಮಾಡಿದೀವಿ, ಬಟ್ಟೆ ಹರ್ಕೊಂಡು ಕುಣಿಯಕ್ಕಾಗತ್ತಾ ಜನಕ್ಕೆ? ಹಾಗ್ ನಂಬಿಸ್ಬಿಟ್ಟೆ ಕರ್ಕೊಂಡ್ ಬರ್ಬೇಕು ಅಂದ್ರೆ, ಹಾಗ್ ನಂಬಿಸ್ಬಿಟ್ಟು ಬರದೆ ಗೆಲುವು ಅಂದ್ರೆ ಅಂತ ಗೆಲುವು ನನಗ್ ಬೇಡ ಅಂತ ನನ್ನ ನಂಬಿಕೆ. ಬಹಳ ಉತ್ತಮವಾದ ಮಾತು ಕೂಡ ಅಲ್ಲ ಸರ್. ಈಗ ನನ್ನ ಸಿನಿಮಾನ ಜನ ನೋಡಿ ಡಿಸೈಡ್ ಮಾಡ್ರೆ ಸಮಸ್ಯೆ ಇಲ್ಲ, ನಮ್ ತಾಯಿನ ಸೂಪರ್ಣ ಅದ ಹಂಗ್ ಮಾಡ್ಕಿ ಹಿಂದೆ ಬಾಕ್ಬಿಟ್ಟಿದೀನಿ ಹಂಗೆ ತಕ್ಬಿಟ್ಟಿದೀನಿ ಅಂತ ಹೇಳಿಸ್ಬೇಕು ಅಂದ್ರೆ ನಂಗಂತ ಬೇಡ ಅಂತ. ಅದೇ ಗೆಲುವಿನ ಮಾನದಂಡ ಅದೇ, ಐ ಡೋಂಟ್ ವಾಂಟ್ ದಟ್ ವಿಕ್ಟ್ರಿ. ಈ ಬಿಗ್ ಬಾಸ್ ಗೆಲುವು ಅಂತ ಹೇಳಿದ್ರೆ ಆವಾಗ ಬೇಕಾದ್ರೆ ಅದನ್ನ ಒಪ್ಕೊತಿದ್ದ, ಆ ಗೆಲುವು ಬೇಡ ಈ ಗೆಲುವು ಸಾಕು. ಜನ ಕೈಯಿಂದ ಓಟ್ ಹಾಕಿದಾರೆ ಸರ್, ಹೋಗ್ತಾರೆ ಹೆಂಗಸರು ಮಕ್ಕಳು ಕಾರಲ್ಲಿ ಹೋಗ್ತಾರೆ, ನಾವೆಲ್ಲ ನೋಡಿದೀವಿ ವಿಡಿಯೋ ಬಿಗ್ ಬಾಸ್. ಅಷ್ಟು ಜನ ಲಕ್ಷಾಂತರ ಓಟಾಗಿ ಗೆಲ್ಸಿದಾರೆ ಸರ್, ಕೈಯಿಂದ ದುಡ್ಡು ಹಾಕಿ. ಆ ಗೆಲುವು ಮುಂದೆ ಇದೇನು ಅಲ್ಲ, ಹೆಂಗಸರು ಮಕ್ಕಳು ಕಡೆ ಅಪ್ಪು ಒಂದ್ ಮಾತು ಹೇಳ್ತಾರೆ ಸರ್ ತೀರ್ಕೊಳಕ್ಕೂ ಮುಂಚೆ ನನಗೆ. ಪ್ರಥಮ್ ನಮ್ದೆಲ್ಲ ಸಿನಿಮಾ ನೋಡಿ ಮಾಡಿದಾರೆ ಏನಪ್ಪಾ ಮಾರಾಯ, ನಮ್ದೆಲ್ಲ ಸಿನಿಮಾ ಗಿನ್ಮಾ ನೋಡ್ತಿರ್ತಾರೆ, ಇನ್ನು ಜನ ಕೈಯಿಂದ ಊಟ ಹಾಕಿದಾರೆ ಕಣೋ, ಋಣ ತೀರಿಸುವಂತ ಅವಕಾಶ ಸಿಕ್ಕರೆ ಬಿಡ್ಬೇಡ ಪ್ರಥಮ. ಇದು ಅಪ್ಪು ಈಶ್ವರನ್ ಸಾಕ್ಷಿಯಾಗಿಯೂ ಹೇಳಿದ್ದು. ಈಗ ಎಲ್ಲಿ ಗೊತ್ತಾ ಹೇಗಾಗತ್ತೆ ಅಂದ್ರೆ, ಅಪ್ಪು ಹೆಸರೇ ಒಂದ್ ಮಾರ್ಕೆಟ್ ಆಗ್ಬೋದು. ಈಗ ಹೆಂಗೆ ಸಿನಿಮಾ ಮಾಡೋದಕ್ಕೆ ಅವ್ರು ನಂಗೆ ಬಂದಿಂಗ್, ಈಗ ನಾನು ಹೇಳಿ ಬಿಡ್ಲಿ ನೀವು ನಂಬ್ತಿರು, ನಿಮ್ಗೆ ನೀವು ನಂಬದೇ ಇದ್ರು ನೀವು ಒಪ್ಕೊಂಡ್ರು ಒಪ್ಕೊಳ್ದ್ರು. ಇದು ನಾನು ಹೇಳಿದ್ರೆ ಈಗ ಒಂದೇನೋ ಹೇಳ್ಬಿಡ್ತೀನಿ, ಸತ್ಯ ಸುಳ್ಳು ಯಾರು ನೋಡಕ್ ಹೋಗಲ್ಲ. ಒಂದು ಬಹಳ ಚೆನ್ನಾಗಿ ಅದೇ ಹೇಳಿದ್ನಲ್ಲ, ಆ ಒಂದು ಪ್ರೊಡಕ್ಷನ್ ಫಾರ್ ಎಕ್ಸಾಂಪಲ್, ಈಗ ಬಟ್ಟೆ ಹರ್ಕೊಂಡು ನಾವು ಹಂಗ್ ಮಾಡಿದೀವಿ ಹಿಂಗೆ ಸೋಲ್ಸ್ಕೊಂಡೆ ಬಂದ್ಬಿಟ್ರೆ ಜನ ಒಳ್ಳೊಳ್ಳೆ ಸಿನಿಮಾಗಳನ್ನ ಒಪ್ಕೊಳ್ಳದೆ ಬಂದ್ಬಿಟ್ಟಾಗ ಏನಾಗುತ್ತೆ, ನೆಕ್ಸ್ಟ್ ಪ್ರಯೋಗ ಮಾಡಕ್ ಹಿಂದೇಟ್ ಆಗ್ತಾರೆ ಒಳ್ಳೆಯವರು. ಸರ್, 2005ಕ್ಕೂ ಮುಂಚೆ ಇದ್ದಂತಹ ಒಬ್ಬ ಪ್ರೊಡ್ಯೂಸರ್ ಹೆಸರೇಳಿ ಸರ್ ಸಿನಿಮಾ ಮಾಡ್ತಾರೆ. ನೀವು ನಿರ್ಮಾಪಕ ಕಷ್ಟ ಅಂದ್ರೆ ಒಬ್ರು ಹೆಸರು ಹೇಳಿ ಆಮೇಲೆ ಮಾತಾಡಿ. ಅದೇ ನಮ್ಮ ಚಿತ್ರರಂಗದ ದುರಂತ. ಈಗೆಲ್ಲ ಹೇಗಾಗತ್ತೆ ಅಂದ್ರೆ,
ಹಿರಿಯ ಕಲಾವಿದರಿಗೂ ಅವ್ರಿಗೂ ಬದುಕಿದೆ ಸರ್, ಅವ್ರಿಗೂ ಹೊಟ್ಟೆ ಹಸಿದೆ. ನೀವು ಡಿಜಿಟಲೈಸೇಷನ್ ಆಗ್ತಾ ಇದ್ದೀರಾ, ಸಂತೋಷ. ತುಂಬಾ ತಾಂತ್ರಿಕವಾಗಿ ಶ್ರೀಮಂತವಾಗಿದ್ದಾರೆ ನಾನು ಬಾಲಿವುಡ್ ಕೊಡ್ತೀನಿ ಕಾಂಪಿಟ್ ಬಾಲಿವುಡ್ ಕೊಡ್ತೀನಿ ಅಲ್ಲ ಸ್ವಾಮಿ, ಇಲ್ಲಿರೋ ಹೊಟ್ಟೆ ತುಂಬಿಸಿ ಸ್ವಾಮಿ. ಬಾಲಿವುಡ್ ಅಲ್ಲಿ ಆಮೇಲೆ ಮಾಡೋರಂತೆ ಇಲ್ಲಿರೋ ಹೊಟ್ಟೆ ತುಂಬಿಸಿ. ಥಿಯೇಟರ್ ಮುಚ್ಚೋಗ್ತಾ ಇದೆ ಸರ್, ಈ 2 ವರ್ಷದಲ್ಲಿ ಎಷ್ಟು ಮುಚ್ಚೋಗಿದೆ? ಕನಿಷ್ಠ ಜ್ಞಾನ ಯಾರಿಗಾರು ಇದೆಯಾ ಸರ್? ಜನ ಕುತ್ಕೊಂಡು ಯಾರೋ ಕಾಮೆಂಟ್ ಇಲ್ಲ, ಕುತ್ಕೊಂಡು ಯಾರೋ ಕಾಮೆಂಟ್ ಹಾಕ್ಬಿಡ್ತಾರೆ. ಯಾಕಂದ್ರೆ ಯಾವಾಗ ನಾನು ಹೊರಗಡೆ ನಿಂತ್ಕೊಂಡು ಕಲ್ಲು ಹೊಡಿತಾ ಇಲ್ಲ, ನಾನು ಫೀಲ್ಡಲ್ಲಿ ಇಳಿದ್ಬಿಟ್ಟು ಆ ಮಧ್ಯದಲ್ಲಿ ನಿಂತ್ಕೊಂಡು ನನಗಿರೋ ಅನುಭವಗಳು ನಾನು ಹೇಳ್ತಾ ಇದ್ದೆ. ಪ್ರೊಡಕ್ಷನ್ ಮಾಡ್ದ ನೋ, ನಾನು ಹಂಗೆ ಹೇಳಲ್ಲ, ಪ್ರೊಡ್ಯೂಸ್ ಮಾಡಿದೆ ಅಂತ ಹೇಳಲ್ಲ. ಒಂದು ಒಳ್ಳೆ ಸಿನಿಮಾ ಆಗೋದಕ್ಕೆ ಆಯಾಮ್ಗಳಿಗೆ ಏನ್ ಬೇಕು? ಸೃಷ್ಟಿಸ್ತೆ, ರಿಸ್ಕ್ಗಳು ತಗೊಂಡಿದ್ದೀನಿ ಸರ್. ಸರ್, ಇಷ್ಟೆಲ್ಲ ಆಯ್ತು, ಮೊನ್ನೆ ನನ್ನ ಎಂಗೇಜ್ಮೆಂಟ್ ಆಗಿದ್ದ ಸಹಿತ ಒಂದು ಫೋಟೋ ನಾನು ಸೋಷಿಯಲ್ ಮೀಡಿಯಲ್ಲಿ ಹಾಕಿಲ್ಲ. ನಿಮ್ಗೊಂದು ಗೊತ್ತಿರಲಿ, ಅದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅದು. ಮದುವೆ ಅನ್ನೋದು ನನ್ನ ಖಾಸಗಿ ವಿಚಾರ. ಜನ ನಮ್ಮ ಯಾರು ಇಷ್ಟಪಡ್ತಾರೆ ಅವ್ರು ಹೇಳಬೇಕು, ಇಂಥವ್ರು ಮದುವೆ ಆಯ್ತಾ ಇದ್ದೀನಪ್ಪ, ಇಂಥ ದಿನ ಮದುವೆ ಹೇಳಬೇಕು ಹೇಳಿದೆ. ನಾನು ಅಷ್ಟು ಜನ ಸೇರಿಸಿ ಮದುವೆ ಆಯ್ತಾ ಇದ್ದೀನಿ, ಯಾರು ಮಾಡಿದ್ರು? ಆಮೇಲೆ ಆಕೆ ಜೊತೆ ಹೋದಾಗ ನಾನು ಮತ್ತು ಅವ್ರು ಹೋಗಿದ್ದೆ ಎಲ್ಲಿಗೆ, ಈ ವಿಷಯ ನೋಡಿದ್ರೆ ಇಂಥದ್ದೆಲ್ಲ ನಾನು ಮಾಡಲ್ಲ. ಒಂದು ಖಾಸಗಿ ಜೀವನ ಅವ್ರದ್ದೊಂದಿರುತ್ತೆ, ಆಯ್ತು. ಸಿನಿಮಾಗೆ ಸಿಗ್ಬೇಕು ಇಂಪಾರ್ಟೆನ್ಸು, ಕಲಾವಿದರಿಗೆ ಸಿಗ್ಬೇಕು, ಅದೇನು ಬೇಕು ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ಯಾವುದು ನನಗಿಲ್ಲ ಸರ್. ಈಗ ಇದೊಂದು ನನಗೆ ಬಹಳ ಕುತೂಹಲ ಉಳಿಸುವಂತ ಪ್ರಶ್ನೆ. ಹಿಂದೆ ಸಿನಿಮಾಗಳು ಬಿಡುಗಡೆಗೊಂಡಾಗ ಅದು 100 ದಿನ ಬಂದಾಗ ಪಾಪ ಸೆಲೆಬ್ರೇಷನ್ ಮಾಡುವಂತ ಒಂದು ಕಾಲ ಇತ್ತು. ಈಗ ಇವತ್ತೇನಾಗಿದೆ, 2 ದಿನಕ್ಕೆ 3 ದಿನಕ್ಕೆ ಪೋಸ್ಟರ್ಸ್ ಅಲ್ಲಿ ನೋಡ್ತಿರ್ತೀನಿ ನಾವು. ಪೋಸ್ಟರ್ ನೋಡೋದಲ್ಲ ಸರ್, ಬುಧವಾರ ಗೆಲ್ತು ಅಂತ ಹೇಳ್ಸಕ್ಕೆ ಒಂದು ಗ್ರೂಪ್ ಸರ್, ತೀರಾ ವಿಕೃತಿ ಹೇಳ.